ಏನು ಚರ್ಚೆ ಆಗಿದೆ ನನಗೆ ಗೊತ್ತಿಲ್ಲ. ಬಹುಶಃ ರಾಹುಲ್ ಗಾಂಧಿಯವರು ಅವ್ರಿಗೆ ಹೇಳಿರ್ಬೋದು, ವರ್ಣಾಧಿಕಾರ ವಿಸ್ತರಣೆ ಮಾಡಿದ್ರೆ ನೀವು ವ್ಯಾಪಕವಾಗಿ ಪ್ರಚಾರ ಮಾಡೋಕ್ಕಾಗ್ತದೆ. ಕೋಲಾರದಲ್ಲಾದರೆ ನೀವು ಜಾತಿ ಸಮಯದಲ್ಲಿ ಹೊಸ ಮತಕ್ಷೇತ್ರದಲ್ಲಿ ನೀವು ಹೊಸ ಸಮಯ ಮಾಡಬೇಕಾಗ್ತದೆ. ಹೀಗಾಗಿ ನಿಮ್ಮ ಅವಶ್ಯಕತೆ ಕೋಲಾರದಿದ್ದು ಸಿದ್ದರಾಮಯ್ಯನವರು ನಾಡಿದ್ದಲ್ಲ 45,000 ಹತ್ತಿರ ಮತ್ತೆ 50,000 ಹತ್ತಿರ ಗೆಲ್ತಾರೆ, ಅದರಾಗಿ ಎರಡು ಮಾತಿಲ್ಲ. ಬದಾಮಿಗೂ ಗೆಲ್ತಾರೆ, ಕೋಲಾರಕ್ಕೂ ಗೆಲ್ತಾರೆ, ವರ್ಣಕ್ಕೂ ಗೆಲ್ತಾರೆ. ಹೀಗಾಗಿ ಆದರೆ ಸಿದ್ದರಾಮಯ್ಯನವರು ಬರೋದ್ರಿಂದ ಪ್ರತಿ ಮತಕ್ಷೇತ್ರದಲ್ಲಿ ಇವತ್ತು 100+ MLAಗಳು ಆರಿಸ್ಬರ್ತಾರೆ. ಅವರು ಒಂದು ಶಕ್ತಿ ಅಂತ ಇದೆ, ಜನನಾಯಕರು ತುಂಬ ಸರ್. ಅವ್ರು ನೋಡಿದಿರಿ ಒಂದೇ ಮತಕ್ಷೇತ್ರ ತಗೊಳ್ರಿ, ಸಿದ್ದರಾಮಯ್ಯ ಅವ್ರು ಬಂದ್ರೆ ನಮ್ಗೆ 10,000 ಪ್ಲಸ್ ಆಗ್ತದೆ, 20,000 ಪ್ಲಸ್ ಆಗ್ತದೆ. ಹಿಂಗೆ ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಅವ್ರ ಶಕ್ತಿ ಇದೆ ಅಂತಂದ್ರು ಸರ್. ಅವ್ರನ್ನ ಪ್ರಚಾರಕ್ಕೆ ಜಾಸ್ತಿ ಬಳಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಏನೋ ಹೇಳಿರ್ಬೋದು, ಅಂದ್ರೆ ನನಗೆ ಪೂರ್ತಿ ವಿಷಯ ಗೊತ್ತಿಲ್ಲ. ಹೀಗಾಗಿ ಅವರು ಅದನ್ನ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಬಹುಶಃ ಯುಗಾದಿ ದಿವಸ ನಾವು ಒಂದು ಸಿಹಿ ಸಿದ್ಧಿಯನ್ನು ಕೊಡ್ತೇವೆ ಸರ್. ದೇವರಿಬ್ಬರಿಗಿಂತ ಹೆಸರು ಫೋನ್ ಟ್ಯಾಪ್ ಅಲ್ಲ, ದಯವಿಟ್ಟು ತಪ್ಪಂತ ಮಾಡ್ರಿ. ಈ ಫೋನ್ ನ ರೆಕಾರ್ಡ್ಸ್ ಇರ್ತವೆ, ಸಿಡಿಯರ್ ಅಂತೀವಿ, ರೆಕಾರ್ಡ್ಸ್ ಇರ್ತಾವ. ಅಂದ್ರೆ ನಾವು ಯಾರ್ಯಾರ ಜೊತೆ ಮಾತಾಡ್ತೀವಿ, ನಾನು ನಿನ್ನ ಫೋನ್ ಮಾಡಿರ್ತೀನಿ, ಆ ಫೋನ್ ರೆಕಾರ್ಡ್ಸ್ ಅನ್ನ ತಗೊಳ್ಕೊಂತ 40 ಬಂದಿದ್ದಾರೆ. ಅದಕ್ಕೆ ಯಾರು ಹಿಡ್ಕೊಂಡು ಏನ್ರಿ ಹಿಡ್ಕೊಂಡು ಈ ಫೋನ್ ರೆಕಾರ್ಡ್ ಸಿಡಿಯರ್ ತೆಗಿಸುವಂತ ಪ್ರಯತ್ನ ಮಾಡ್ತೀವಿ ಸರ್. ಯಾರು ಯಾರ್ಯಾರ ಜೊತೆ ಮಾತಾಡಿದೀವಿ, ನಾವು ಅಷ್ಟು ಮಂದಿ ಯಾರು ಫೋನ್ ಮಾಡಿದ್ವಿ, ನೀವು ನನಗೆ ಸಲ ವಾಪಸ್ ಫೋನ್ ಮಾಡಿದ್ವಿ, ಇದೆಲ್ಲ ಕೂಡ ಆ ಸಿಡಿಯರ್ ನ ತೆಗೆದುಕೊಳ್ಳುವಂತ ಒಂದು ಚಾಳಿ ಬಹಳಷ್ಟು ಜನಕ್ಕೆ ಐತಿರಿ. ಅದನ್ನ ಹೆಸರು ಹೇಳಕ್ ಹೋಗುದಿಲ್ಲ. ಹಾಗಾಗಿ ಅದನ್ನ ನಾನು ಡಿ ಜಿ ಅವರಿಗೆ ಕೊಡ್ತೀನಿ. ತನ್ನ ಮೂಲಕ ನಾವು ಅಲ್ಲಿ ಏನು ಈ ಟೆಲಿಕಾಂ ಮೊಬೈಲ್ ಕಂಪನೀಸ್ಗೂ ಮತ್ತು ಪ್ರತಿಯೊಂದು ಜಿಲ್ಲೆಯ ಎಲ್ಲ ಎಸ್ ಪಿಸ್ಗೆ ಸೂಚನೆ ಕೊಟ್ಟು, ಮತ್ತೆ ಯಾರಾದರೂ ಹಿಂಗೆ ಈ ರೀತಿ ಸಿಡಿಯರ್ ಅಂತ, ನಾನು ಒಬ್ಬ ಗೃಹಮಂತ್ರಿ, ಮಾಜಿ ಗೃಹಮಂತ್ರಿ, ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ಇವತ್ತು ಖಾಸಗಿ ಇದನ್ನ ಪ್ರೈವೇಸಿ ಇದನ್ನ ಅದನ್ನ ಪಡ್ಕೊಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಾಗೇನಾದ್ರೆ ಆದರೆ ಅವ್ರಿಗೆ ಮುಂದೆ ಅದನ್ನು ಕ್ರಮಕ್ಕೆ ಕೊಡ್ತೀವಿ. ಅದಕ್ಕೆ ಅವರ ಜವಾಬ್ದಾರಿ ಅಂತ ಹೇಳಿ ಡಿ ಜಿ ಮತ್ತು ಸರ್ಕಾರ ಜವಾಬ್ದಾರಿ ಅಂತ ಹೇಳಿದ್ರು ಸರ್. ನಾನು ಈಗಾಗಲೇ ಪತ್ರ ಬರ್ತೀನಿ. ನನಗೆ ಅನುಮಾನ ಅಲ್ಲ, ನನಗೆ ಕೆಲವರು ಮಾಹಿತಿ ಕೊಟ್ಟರು ಈ ತರ ಮಾಡ್ತಿದಾರ ನಿಮ್ಮ ವಿರೋಧಿಗಳು, ಫೋನ್ ರೆಕಾರ್ಡ್ಸ್ ನೀವು ಯಾರ್ಯಾರು ಕೂಡ ಮಾತಾಡ್ತೀರಿ, ಈಗ ನಾವು ಚುನಾವಣೆ ಸಂದರ್ಭ ಇರ್ತದೆ, ಯಾರ್ಯಾರಿಗೂ ಮಾಡ್ತೀವಿ, ಯಾರು ಕೂಡ ಮಾತಾಡ್ತಿರ್ತಾರ, ಯಾರು ಕೂಡ ಮಾಡೋದು ಏನು ಓದುತ್ತಲ್ಲ ಸರ್. ನಮ್ಮ ಅದರ ಮಾಹಿತಿಯನ್ನ, ನಮ್ಮ ಖಾಸಗಿ ಮಾಹಿತಿಯನ್ನ ಇವತ್ತು ಯಾರ ಜೊತೆ ಮಾತಾಡ್ತೀವಿ, ಏನು ಮಾಡ್ತೀವಿ, ಅದೆಲ್ಲವನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ನನಗೆ ವಿಶ್ವಾಸವಾಗಿ ತಿಳ್ಕೊಂಡು ಬಂದ್ಮೇಲೆ ನಾ ಕೆಲಸ ಮಾಡಿ. ಇಂಥವ್ರಂದ್ರೆ ಎಲ್ಲ ಅಧಿಕಾರಿಗಳು ಹೋಮ್ ಮಿನಿಸ್ಟರ್ ಆಗಿದ್ದು ಬರೋದಕ್ಕೆ ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಕೆಲವೊಬ್ರು ಇರ್ತಾರೆ, ಒಬ್ಬೊಬ್ಬರು ಅಧಿಕಾರಿಗಳು ಸಿಡಿಯರ್ ತೆಗೆದುಕೊಡೋದ್ರಿಂದ ಏನೋ ಒಂದು ಆಮಿಷಕ್ಕೆ ಮಾಡಿ ಕೊಡು ಅಂತ ಇರ್ತಾರೆ. ಅಂಥವೆಲ್ಲ ಆಗ್ಬಾರ್ದು, ನಂದಷ್ಟೇ ಅಲ್ಲ ಯಾರ್ದು ಆಗ್ಬಾರ್ದು ಸರ್. ಬಿ ಜೆ ಪಿ ಅವ್ರದ್ದು ಆಗ್ಬಾರ್ದು, ನಮ್ಮದು ಆಗ್ಬಾರ್ದು, ಯಾರ್ದು ಆಗ್ಬಾರ್ದು. ಅದು ಖಾಸಗಿ ಬರೋದು ಸಾಮಾನ್ಯ ವ್ಯಕ್ತಿ.